Hi, hello, namaste. Nanashwini, ni murta adira Kannada Unbox YouTube channel. Ella Kannada Unbox subscribers ko happy new year. In 2023 ali India's number one smartwatch brand ada noise aru budget ali ondu round dial face iruva smartwatch na launch martta idare. Adu yavudu andre noise twist. So, in Noise Twist, now, January 12th, Amazon and GoNoise.com launch. So, even now, smartwatch, we share information about this. Really worth the purchase. Maradu. Price, enu, features, enu, ischu colors ali available. De. So, in this wait, maradu. Let's roll up the intro and let us make this unboxing more interesting. Box mele no noise or branding na nodabodu designed in India anta mention madidare noise twist anta bardirodna nodabodu and ee side alli namge kelavond specifications na kuda avaru mention madidare nin innond side alli avaru rishabh pant anta nodabodu number 1 India's wearable smartwatch wearable brand anta mention madidare ina box price bage maatadbeku andre namge 4309 ide so ee smartwatch na bandu amazon and gonoise.com alli 12th january ee smartwatch na launch maartidare as a introductory price namge just for 1099 rupees ge namge smartwatch na launch maartidare so that mele 2500 rupees ke price kuda increase agutte ante so neeve enadru smartwatch na purchase maadbeku andre jan 12th amazon on gonoise.com alli purchase maadi so that namge 500 rupees kammi kuda sigutte so banni iga box open maadana smartwatch hegide anta nodana so box open maadid tashna navu noise avaru logo na nodabodu illi so illi ond small package ide ee package alli enen ide anta kas nodana Yes, as usual, noise stickers na nodabodu and we are grateful anta noise or mention madidare. Idu bandu warranty card, user manual. Hege smartwatch na use madodu anta detailed information idu kottirtare. Here comes our main product, smartwatch. Nodi hegide anta. Round dial iruva smartwatch idu. So nanage jet black na kalisidare. So idralli namge actually innu estond colors available ide. Nanage jet black na kalisidare. So neevu nodabodu estond colors available ide. So nimge yavu beko adanna neevu choose maadkobodu. In a small package ide so charging cable kuda namu kottidare aste box alli inenu illa and a smartwatch nododike ee tara ide first navu unwrap madana so budget alli namge avaru round dial iruva ond smartwatch na kodtidare which is actually really worth antane helbodu nododikku aste tumbane chenagide budget alli sigutte anta helodike agala quality ela seriously tumbane chenagide and first banni iga first boot madana So, ಇಲ್ಲಿ ಬೂಟಿಂಗ್ ನಾವು ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದೆ ಯಾಕಂದ್ರೆ ಇಲ್ಲಿ ನಮಗೆ ಟೂ ಬಟನ್ಸ್ ಕೊಟ್ಟಿದ್ದಾರೆ ಸೊ ಈಗ ಯಾವ ಬಟನ್ ಬೂಟ್ ಮಾಡಕ್ಕೆ ಯೂಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಲೆಟ್ ಮಿ ಟ್ರೈ ವಿತ್ ದಿಸ್ ಒನ್ ನಾವು ನೋಡೋಣ ಬೂಟ್ ಆಗುತ್ತಾ ಇಲ್ಲ ಅಂತ ನೋಡೋಣ ಎಸ್ ಬೂಟ್ ಆಯ್ತು In 2023 alli nanu first giveaway kuda plan maartta idini in noise twist smartwatch na nimmalli obru win kuda agabodu adhege andre simple just nimge ee smartwatch yak beku anta comment maadi illa andre instagram alli nange direct dm maadi the best comment ge ee smartwatch sigutte so all the best participate maadi so nodana yenella comments barutte the best comment ge ee smartwatch sigutte all the best Once this smartwatch boot ಆದಮೇಲೆ ಇಂಟರ್ಫೇಸ್ ನೋಡೋದಿಕ್ಕೆ ಈ ತರ ಇರುತ್ತೆ ಅಲ್ಲಿ ನಾವು ನೋಡಬಹುದು ಡೌನ್ಲೋಡ್ ದ ಆಪ್ ಅಂಡ್ ಪೇರ್ ವಿತ್ ಡಿವೈಸ್ ಅಂತ ಮೆನ್ಷನ್ ಮಾಡಿದೆ ಸೊ ನೋಸ್ಫಿಟ್ ಅಪ್ಲಿಕೇಶನ್ ಬಂದು ಬೋತ್ ಆಂಡ್ರಾಯ್ಡ್ ಅಂಡ್ ಐಓಎಸ್ ಗೆ ಕಾಂಪ್ಯಾಟಬಲ್ ಇದೆ ಒನ್ಸ್ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ಮೇಲೆ ಇಂಟರ್ಫೇಸ್ ನೋಡೋದಿಕ್ಕೆ ಈ ತರ ಇದೆ ಸೊ ಇಲ್ಲಿಂದ ನಮಗೆ ಆಕ್ಚುಯಲ್ ಪೇರಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ಸೊ ಹೋಮ್ ಪೇಜ್ ಹೋದ್ರೆ ಅಲ್ಲಿ ನಾವು ನೋಡಬಹುದು ಪೇರ್ ಯೋರ್ ಡಿವೈಸ್ ಅಂತ ಇದೆ ಸೊ ಅದನ್ನ ಕ್ಲಿಕ್ ಮಾಡಬೇಕು ಅಲ್ಲಿ ಲುಕಿಂಗ್ ಫಾರ್ ಯೋರ್ ಡಿವೈಸ್ ಜಸ್ಟ್ ಮೇಕ್ ಶ್ಯೂರ್ ಯೋರ್ ಡಿವೈಸ್ ಇಸ್ ನಿಯರ್ ಯೋರ್ ಫೋನ್ಸ್ ಬ್ಲೂಟೂತ್ ಅಂತ ಹಾಕಿದೆ ಸೊ ಈಗ ನೋಯ್ಸ್ಫಿಟ್ ಟ್ವಿಸ್ಟ್ ಅಂತ ಈಗ ಹೆಸರು ಬಂದಿದೆ ಸೊ ಅದನ್ನ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಇಲ್ಲಿ ಪೇರಿಂಗ್ ಪ್ರೋಸೆಸ್ ಆಕ್ಚುಲಿ ಈಗ ಸ್ಟಾರ್ಟ್ ಆಗಿದೆ ಕೀಪ್ ಯುವರ್ ವಾಚ್ ನಿಯರ್ ಯುವರ್ ಪೇರ್ ವಿತ್ ನೋಯ್ಸ್ಫಿಟ್ ಟ್ವಿಸ್ಟ್ ಕಾಲಿಂಗ್ ಸೊ ಈಗ ಪೇರ್ ಮಾಡ್ತಾ ಇದ್ದೀನಿ ಸೊ ಅದಾದ್ಮೇಲೆ ನನಗೆ ಇವಾಗ ಸ್ಮಾರ್ಟ್ ವಾಚ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ ಎಸ್ ಪೇರ್ ವಿತ್ ದಿಸ್ ಡಿವೈಸ್ ಅಂತ ನಾನು ಎಸ್ ಅಂತ ಮಾಡ್ತೀನಿ ಎಸ್ ಪೇರಿಂಗ್ ಸಕ್ಸಸ್ಫುಲ್ ಅಷ್ಟೇ ತುಂಬಾನೇ ಸಿಂಪಲ್ ಆಗಿದೆ ಪೇರಿಂಗ್ ಪ್ರೋಸೆಸ್ ಅಂತೂ ಇನ್ನು ನಾಯ್ಸ್ ಟ್ವಿಸ್ಟ್ ಸ್ಮಾರ್ಟ್ ವಾಚ್ ನ ಓರ್ವೆ ಬಗ್ಗೆ ಮಾತಾಡಬೇಕು ಅಂದ್ರೆ ನಮಗೆ ಡಿಸ್ಪ್ಲೇ ಬಂದು 1.38 ಇಂಚಸ್ ಎಲ್ಸಿಡಿ ಟಿಎಫ್ಟಿ ಡಿಸ್ಪ್ಲೇ ನ ಕೊಟ್ಟಿದ್ದಾರೆ ರೆಸೊಲ್ಯೂಷನ್ ಬಂದು ನಮಗೆ 240x240 ಪಿಕ್ಸೆಲ್ಸ್ ಬ್ರೈಟ್ನೆಸ್ ನಮಗೆ 500 ನಿಟ್ಸ್ ಇದೆ ಸೊ ಇದರಿಂದ ಆರಾಮಾಗಿ ಸ್ಮಾರ್ಟ್ ವಾಚ್ ನ ನಾವು ಆಚೆ ಕಡೆ ವೇರ್ ಮಾಡಿದ್ರು ಯಾವುದೇ ಒಂದು ತೊಂದರೆ ಇರೋದಿಲ್ಲ ಇನ್ನು ಈ ಸ್ಮಾರ್ಟ್ ವಾಚ್ ಮೆಟೀರಿಯಲ್ ಬಂದು ಪಾಲಿಕಾರ್ಬೊನೇಟ್ ಮೆಟೀರಿಯಲ್ ಕೊಟ್ಟಿದ್ದಾರೆ ಆ್ಯಂಡ್ ನಾವು ಸೈಡಲ್ಲಿ ನೋಡಬಹುದು ಎರಡು ಫಿಸಿಕಲ್ ಬಟನ್ಸ್ ಇದೆ ಒಂದು ಹೋಮ್ ಬಟನ್ ಆ್ಯಂಡ್ ಇನ್ನೊಂದು ಡೆಡಿಕೇಟೆಡ್ ಸ್ಪೋರ್ಟ್ ಬಟನ್ ಕೂಡ ಕೊಟ್ಟಿದ್ದಾರೆ ಬ್ಯಾಕ್ ಸೈಡ್ ಬಂದು ನಮಗೆ ಬೇಕಾಗಿರೋ ಸೆನ್ಸರ್ಸ್ ಇದೆ ಆ್ಯಂಡ್ ಚಾರ್ಜಿಂಗ್ ಪೋರ್ಟ್ನ ನೋಡಬಹುದು ಮೈಕ್ ಆ್ಯಂಡ್ ಸ್ಪೀಕರ್ ಗ್ರಿಲ್ನ ಇಟ್ಕೊಟ್ಟಿದ್ದಾರೆ
ಇನ್ನು ಈ ಸ್ಟ್ರಾಪ್ ಕ್ವಾಲಿಟಿ ಬಗ್ಗೆ ಮಾತಾಡಬೇಕು ಅಂದರೆ ನಮಗೆ 22 mm ಸಿಲಿಕಾನ್ ಸ್ಟ್ರಾಪ್ ಕೊಟ್ಟಿದ್ದಾರೆ. ನಾನು ಈ ನಾಯ್ಸ್ ಅವರ್ ಸ್ಮಾರ್ಟ್ ವಾಚ್ನ ಯೂಸ್ ಮಾಡ್ತಾ ಇದ್ದೀನಿ, ನಮಗೆ ಎಲ್ಲೂ ಸ್ಟ್ರಾಪಲ್ಲಿ ಇಶ್ಯೂ ಇದೆ, ಅನ್ಕಂಫರ್ಟಬಲ್ ಇದೆ ಅಂತ ಎಲ್ಲೂ ಅನಿಸಿಲ್ಲ. ಸಖತ್ತಾಗಿರುತ್ತೆ, ಎಲ್ಲೂ ನಂಗೆ ಇರಿಟೇಷನ್ ಏನೂ ಇರೋದಿಲ್ಲ. ಸ್ಟ್ರಾಪ್ ಕ್ವಾಲಿಟಿ ಅಂತೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಸ್ಮಾರ್ಟ್ ವಾಚಲ್ಲಿ ನಮಗೆ ಟ್ರೂ ಸಿಂಕ್ ಚಿಪ್ ಕೂಡ ಕೊಟ್ಟಿದ್ದಾರೆ. ಇದರಿಂದ ನಮಗೆ ಕಾಲಿಂಗ್ ಎಕ್ಸ್ಪೀರಿಯನ್ಸ್ ಇನ್ನೂ ಬೆಟರ್ ಆಗಿರುತ್ತೆ, ಸ್ಟೆಬಿಲಿಟಿ ಚೆನ್ನಾಗಿರುತ್ತೆ, ಈಸಿ ಪೇರಿಂಗ್ ಆಗಿರುತ್ತೆ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಲೋ ಪವರ್ ಕನ್ಸಂಪ್ಷನ್ ಆಗಿರುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ಈ ಸ್ಮಾರ್ಟ್ ವಾಚ್ ಬಂದು ನಮಗೆ ಬ್ಲೂಟೂತ್ ಕಾಲಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. ಬ್ಲೂಟೂತ್ ವರ್ಷನ್ ಬಂದು ನಮಗೆ 5.3 ಇದೆ, ಆ್ಯಂಡ್ IP68 ಡಸ್ಟ್ ಆ್ಯಂಡ್ ವಾಟರ್ ರೆಸಿಸ್ಟೆಂಟ್ ಕೂಡ ಆಗಿರುತ್ತೆ. ಆ್ಯಂಡ್ ಈ ಸ್ಮಾರ್ಟ್ ವಾಚ್ನ ಬ್ಯಾಟ್ರಿ ಬಗ್ಗೆ ಮಾತಾಡಬೇಕು ಅಂದರೆ ನಮಗೆ 300 mAh ಬ್ಯಾಟ್ರಿನ ಕೊಟ್ಟಿದ್ದಾರೆ. ಆ್ಯಂಡ್ ನಾಯ್ಸ್ ಅವರು ಹೇಳೋ ಪ್ರಕಾರ ನಾವು ಒನ್ಸ್ ಫುಲ್ ಚಾರ್ಜ್ ಮಾಡಿದ್ರೆ 7 days ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಆ್ಯಂಡ್ ನೀವೇನಾದರೂ ಬ್ಲೂಟೂತ್ ಕಾಲಿಂಗ್ ಫೆಸಿಲಿಟಿನ ಅವೈಲ್ ಮಾಡ್ತೀನಿ ಅಂದರೆ ನಿಮಗೆ 2 days ಬ್ಯಾಟ್ರಿ ಬ್ಯಾಕಪ್ ಬರುತ್ತಂತೆ. ಇನ್ನು ಈ ಸ್ಮಾರ್ಟ್ ವಾಚ್ನ ಇಂಟರ್ಫೇಸ್ ಬಗ್ಗೆ ಮಾತಾಡಬೇಕು ಅಂದರೆ ನಾವು ಡಿಸ್ಪ್ಲೇ ಮೇಲೆ ಈ ಥರ ಲಾಂಗ್ ಪ್ರೆಸ್ ಮಾಡಿಟ್ಕೊಂಡ್ರೆ ನಮಗೆ ಅಲ್ಲಿ ಡಿಫ್ರೆಂಟ್ ವಾಚ್ ಫೇಸಸ್ನ ನೋಡ್ಬೋದು. ಆಲ್ಮೋಸ್ಟ್ 4 watch faces ಇದೆ. ಸೊ ಅದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಟ್ ಮಾಡ್ಕೋಬೋದು. ಇದರಲ್ಲಿ ನಂಗೆ ತುಂಬ ಇಷ್ಟ ಆಯಿತು, ಸೊ ಈ ವಾಚ್ ಫೇಸ್ನ ನಾನು ಸೆಟ್ ಮಾಡಿದ್ದೀನಿ. ಇನ್ನು ಮೇಲಿಂದ ನಾವು ಕೆಳಗಡೆ ಸ್ವೈಪ್ ಡೌನ್ ಮಾಡಿದ್ರೆ ನಮಗೆ ನೋಟಿಫಿಕೇಶನ್ ಏನೆಲ್ಲ ಇದೆ ಅದನ್ನೆಲ್ಲ ಚೆಕ್ ಮಾಡ್ಬೋದು. ಲೆಫ್ಟ್ ಆರ್ ರೈಟ್ ಅಥವಾ ರೈಟ್ ಆರ್ ಲೆಫ್ಟ್ ನಾವು ಸ್ವೈಪ್ ಮಾಡಿದ್ರೆ ರನ್ನಿಂಗ್ ಅಪ್ಲಿಕೇಶನ್ಸ್ನ ಬರೋದನ್ನ ನೋಡ್ಬೋದು. ಕೆಳಗಡೆಯಿಂದ ಮೇಲೇ ನಾವು ಸ್ವೈಪ್ ಮಾಡಿದ್ರೆ ಕಂಟ್ರೋಲ್ ಪ್ಯಾನಲ್ ಬರುತ್ತೆ. ಇಲ್ಲಿ ನಾವು ಕಂಪ್ಲೀಟ್ಲಿ ಬ್ರೈಟ್ನೆಸ್ನ ಇನ್ಕ್ರೀಸ್ ಮಾಡ್ಕೋಬೋದು, DND ಅವೈಲ್ ಮಾಡ್ಕೋಬೋದು, ಆ್ಯಂಡ್ ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟು ಇದೆ ಅದನ್ನೆಲ್ಲ ಇಲ್ಲಿ ಚೆಕ್ ಮಾಡ್ಬೋದು. ಇನ್ನು ನಮಗೆ ಇಲ್ಲಿ ಹೋಮ್ ಬಟನ್ ಕೊಟ್ಟಿದ್ದಾರಲ್ಲ, ಇದೇ ನಮಗೆ ಬ್ಯಾಕ್ ಬಟನ್ ಆಗಿ ವರ್ಕ್ ಮಾಡುತ್ತೆ, ಹಾಗೆ ಮೆನ್ಯೂ ಬಟನ್ ಆಗೂ ಇದೇ ವರ್ಕ್ ಆಗುತ್ತೆ. ಜಸ್ಟ್ ನಾವು ಈ ಫಿಸಿಕಲ್ ಬಟನ್ ಹೋಮ್ ಬಟನ್ ಹತ್ರ ಪ್ರೆಸ್ ಕ್ಲಿಕ್ ಮಾಡಿದ್ರೆ ಸಾಕು, ನಮ್ಗೆ ಅಲ್ಲಿ ಇರೋ ಅಪ್ಲಿಕೇಶನ್ಸ್ ಎಲ್ಲ ನಾವು ನೋಡ್ಬೋದು. ಸ್ಮಾರ್ಟ್ ವಾಚ್ ಅಲ್ಲಿ ನಾಯ್ಸ್ ಹೆಲ್ತ್, ನಾಯ್ಸ್ ಬಸ್, ಸೊ ಎಲ್ಲ ಅಪ್ಲಿಕೇಶನ್ಸ್ನು ನಾವು ಒಂದೇ ಕಡೆ ಇಲ್ಲಿಂದ ಆಕ್ಸೆಸ್ ಮಾಡ್ಕೋಬೋದು. ಆ್ಯಕ್ಚುಲಿ ಈ ಇಂಟರ್ಫೇಸ್ ನಮಗೆ ತುಂಬಾ ಇಷ್ಟ ಆಯಿತು, ಸೊ ನಾವು ನೋಡ್ಬೋದು ಸ್ಕ್ರೀನಲ್ಲಿ. ಸೊ ಈ ಇಂಟರ್ಫೇಸ್ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ಓಲ್ಡ್ ಇಂಟರ್ಫೇಸ್ಗಿಂತ ಈ ರೌಂಡ್ ಡೈಲ್ಗೆ ಈ ಇಂಟರ್ಫೇಸ್ ಪ್ರಾಪರ್ ಆಗಿ ಮ್ಯಾಚ್ ಆಗಿದೆ. ಓವರಾಲ್ ಆಗಿ ಈ ಸ್ಮಾರ್ಟ್ ವಾಚ್ನ ಇಂಟರ್ಫೇಸ್ ಅಂತೂ ಸೀರಿಯಸ್ಲಿ ಇನ್ನೂ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಫಸ್ಟು ಈ ಸ್ಮಾರ್ಟ್ ವಾಚ್ನ ವೇರ್ ಮಾಡೋಣ, ನನ್ನ ಕೈಗೆ ರೌಂಡ್ ಡೈಲ್ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಎಸ್, ಆ್ಯಕ್ಚುಲಿ ಚೆನ್ನಾಗಿದೆ ನೋಡೋದಕ್ಕೆ, ಸಖತ್ತಾಗಿ ಕಾಣಿಸ್ತಿದೆ. ಯೂಶ್ವಲಿ ಪಿಂಕ್ ಕಲರ್ ವೇರ್ ಮಾಡಿ ಮಾರಿ ಬೋರ್ ಆಗಿತ್ತು, ಸೊ ಈಗ ಬ್ಲ್ಯಾಕ್ ಸ್ಟ್ರ್ಯಾಪ್ನ ವೇರ್ ಮಾಡಿದ್ದೀನಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿದೆ, ಆ್ಯಂಡ್ ಸಖತ್ತು ಕಂಫರ್ಟಬಲ್ ಕೂಡ ಇದೆ. ನಾಯ್ಸ್ ಟ್ವಿಸ್ಟ್ ಫೀಚರ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಾಯ್ಸ್ ಹೆಲ್ತ್ ಅಪ್ಲಿಕೇಶನಿಂದ ಹಾರ್ಟ್ ರೇಟ್, SPO2, ಸ್ಲೀಪ್, ಸ್ಟ್ರೆಸ್ನ ನಾವು ಈಸಿಯಾಗಿ ಮಾನಿಟರ್ ಮಾಡ್ಕೊಳ್ಬೋದು. ಡೆಡಿಕೇಟೆಡ್ ಸ್ಪೋರ್ಟ್ಸ್ ಮೋಡ್ ಬಟನ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ 100 sports ಇದೆ. ನಾವು ಆಡುವ ಸ್ಪೋರ್ಟ್ಸ್ನ ಸೆಲೆಕ್ಟ್ ಮಾಡಿ ಆ್ಯಕ್ಟಿವಿಟಿನ ನಾವು ಈಸಿಯಾಗಿ ಮಾನಿಟರ್ ಕೂಡ ಮಾಡ್ಕೊಳ್ಬೋದು. 100+ ಕ್ಲೌಡ್ ಬೇಸ್ ವಾಚ್ ಫೇಸಸ್ನ ಅಪ್ಲಿಕೇಶನಲ್ಲಿ ನಾವು ನೋಡ್ಬೋದು. ನಿಮ್ಮ ಫೇವ್ರೇಟ್ ವಾಚ್ ಫೇಸ್ನ ಸೆಲೆಕ್ಟ್ ಮಾಡಿ ನಿಮ್ಮ ವಾಚ್ಗೆ ಈಸಿಯಾಗಿ ಅಪ್ಡೇಟ್ ಕೂಡ ಮಾಡ್ಕೊಳ್ಬೋದು. ಕಂಪ್ಲೀಟ್ ಮ್ಯೂಸಿಕ್ ಪ್ಲೇಯರ್ನ ವಾಚಲ್ಲಿ ನಾವು ಕಂಟ್ರೋಲ್ ಕೂಡ ಮಾಡೋ ಆಪ್ಷನ್ ಕೊಟ್ಟಿದ್ದಾರೆ, ಲೈಕ್ ಪ್ಲೇ, ಪಾಸ್, ನೆಕ್ಸ್ಟ್ ಸಾಂಗ್, ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್. ಕ್ಯಾಮ್ರಾ ಶಟರ್ನ ಕೂಡ ನಾವು ಈ ವಾಚಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಆ್ಯಂಡ್ ಫೈನಲಿ ಕ್ಯಾಲ್ಕುಲೇಟರ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸ್ಮಾರ್ಟ್ ವಾಚಲ್ಲಿ ನಮಗೆ ಬ್ಲೂಟೂತ್ ವರ್ಷನ್ ಬಂದು 5.3 ಕೊಟ್ಟಿದ್ದಾರೆ, ಸೊ ಹಾಗಾಗಿ ನಮಗೆ ಬ್ಲೂಟೂತ್ ಕಾಲಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. ಸೊ ನಾಯ್ಸ್ಬಸ್ ಅಪ್ಲಿಕೇಶನಲ್ಲಿ ನಮಗೆ ಕಾಂಟ್ಯಾಕ್ಟ್ಸ್, ಕಾಲ್ ಹಿಸ್ಟ್ರಿ ಆ್ಯಂಡ್ ಡಯಲ್ ಪ್ಯಾಡ್ ಇದೆ. ಸೊ ಡಯಲ್ ಪ್ಯಾಡ್ನ ಯೂಸ್ ಮಾಡಿಕೊಂಡು ಈಗ ನಾನು ಏರ್ಟೆಲ್ ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ತೀನಿ, ಆಡಿಯೋ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡೋಣ. ಕೇಳಿಸ್ಕೊಂಡ್ರಲ್ಲ, ಆಡಿಯೋ ಕ್ವಾಲಿಟಿ ಅಂತೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿತ್ತು, ಎಲ್ಲೂ ನಮಗೂ ಡಿಸ್ಟರ್ಬೆನ್ಸ್ ಏನೂ ಇರಲಿಲ್ಲ. ಸೊ ಇದರಲ್ಲಿ ನಮಗೆ ಟ್ರೂ ಸಿಂಕ್ ಚಿಪ್ ಕೊಟ್ಟಿರೋದ್ರಿಂದ ನಮಗೆ ಕಾಲಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾಯ್ಸ್ ಅವರು ಹೇಳೋ ಪ್ರಕಾರ ನಾವೇನಾದರೂ ಬ್ಲೂಟೂತ್ ಕಾಲಿಂಗ್ ಫೆಸಿಲಿಟಿನ ಅವೈಲ್ ಮಾಡಿದ್ರೆ ನಮಗೆ ಬ್ಯಾಟ್ರಿ ಬಂದು ಜಸ್ಟ್ 2 days ಬರುತ್ತೆ ಅಷ್ಟೇ. ಸೊ ನೀವೇನಾದರೂ ಬ್ಲೂಟೂತ್ ಕಾಲಿಂಗ್ನ ಸಪೋರ್ಟ್ ಮಾಡ್ತೀವಿ ಅಂದರೆ ಬ್ಯಾಟ್ರಿ ನಮಗೆ ಒಂದು 2 days ಬರ್ಬೋದು ಅಷ್ಟೇ. ಸೊ ಓವರಾಲ್ ಆಗಿ ನಮ್ಮ ಕಾಲಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ, ಆಡಿಯೋ ಕ್ವಾಲಿಟಿ ಕ್ರೇಜಿ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ನಾಯ್ಸ್ ಟ್ವಿಸ್ಟ್ ಸ್ಮಾರ್ಟ್ ವಾಚ್ನ ಪರ್ಚೇಸ್ ಮಾಡಬೇಕಾ ಮಾಡಬಾರ್ದು ಅಂತ ಕೇಳಿದ್ರೆ, ನಾವು ಯೂಶ್ವಲಿ ಒಂದು ಸ್ಕ್ವೇರ್ ಶೇಪ್ ಅಥವಾ ರೆಕ್ಟ್ಯಾಂಗಲ್ ಶೇಪ್ ಡೈಲರ್ ಇರುವ ಸ್ಮಾರ್ಟ್ ವಾಚ್ನ ನೋಡಿರ್ತೀವಿ, ಅದಂತೂ ವೇರ್ ಮಾಡಿ ಮಾಡಿ ತುಂಬಾ ಬೋರ್ ಆಗಿರುತ್ತೆ. ಸೊ ಡಿಫ್ರೆಂಟ್ ಆಗಿ ನಿಮ್ಗೆ ಒಂದು ರೌಂಡ್ ಡೈಲ್ ಇರುವ ಸ್ಮಾರ್ಟ್ ವಾಚ್ನ ನೋಡ್ತಿದ್ರೆ ಅದು ಬಜೆಟ್ ಆಗಿ ನೋಡ್ತಿದ್ರೆ ದಿಸ್ ಇಸ್ ದ ಬೆಸ್ಟ್ ಆಪ್ಷನ್ ವಿ ಹ್ಯಾವ್ ಅಂತಲೇ ಹೇಳ್ಬೋದು. ಅರೌಂಡ್ 2000 rupees ಸೂಪರ್ ಆಗಿರೋ ಸ್ಮಾರ್ಟ್ ವಾಚ್ ಕೊಡ್ತಿದ್ರೆ ಅದು ಬಜೆಟ್ ಅಲ್ಲಿ ಸಿಗ್ತಾ ಇದೆ. ಆ್ಯಂಡ್ ನಾಯ್ಸ್ ಅವರು ಈ ಸರಿ ಎಲ್ಲೂ ಅವ್ರು ಕಾಂಪ್ರೋ ಆಗಿಲ್ಲ, ಫೀಚರ್ಸ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು ಸೇಮ್ ಮೇಂಟೈನ್ ಮಾಡಿದ್ದಾರೆ. ಒಂದು ಸ್ಮಾರ್ಟ್ ವಾಚ್ಗೆ ಬೇಕಾಗಿರೋ ಸೆನ್ಸರ್ಸ್ ಆಗಿರ್ಬೋದು, ಬ್ಯಾಟ್ರಿ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಆ್ಯಕ್ಚುಲಿ ಅವರು ಈ ಸರಿ ಇಂಟರ್ಫೇಸ್ ಇನ್ನೂ ಇಂಪ್ರೂವ್ ಮಾಡಿದ್ದಾರೆ. ಸೊ ನನಗಂತೂ ಇಂಟರ್ಫೇಸ್ ಈ ಸರಿ ತುಂಬಾ ಇಷ್ಟ ಆಯಿತು. ಎಕ್ಸಾಕ್ಟ್ಲಿ ರೌಂಡ್ ಇಲ್ಲ, ತುಂಬಾ ಸೂಟ್ ಆಗ್ತದೆ, ಇಂಟರ್ಫೇಸ್ ಎಲ್ಲ ಸಖತ್ತು ಸ್ಮೂತಾಗಿ ವರ್ಕ್ ಆಗ್ತಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಒಂದು 2000 rupees ಒಂದು ರೌಂಡ್ ಡೈಲ್ ಇರುವ ಸ್ಮಾರ್ಟ್ ವಾಚ್ನ ನೋಡ್ತಿದ್ರೆ ದಿಸ್ ಇಸ್ ದ ಬೆಸ್ಟ್ ಆಪ್ಷನ್ ವಿ ಹ್ಯಾವ್ ಅಂತಲೇ ಹೇಳ್ಬೋದು. ಹಾಗೆ ಕನ್ನಡ ಅನ್ಬಾಕ್ಸ್ ಸಬ್ಸ್ಕ್ರೈಬರ್ಸ್ಗೆ ನಾವು ಗಿವ್ ಅವೇ ಕೂಡ ಮಾಡ್ತಾ ಇದ್ದೀವಿ. ನಿಮಗೆ ಈ ರೌಂಡ್ ಇಲ್ಲ ಸ್ಮಾರ್ಟ್ ವಾಚ್ ಯಾಕೆ ಬೇಕು ಅಂತ ಕಮೆಂಟ್ ಮಾಡಿ ದ ಬೆಸ್ಟ್ ಕಮೆಂಟ್ ಅವ್ರಿಗೆ ಈ ವಾಚ್ ಸಿಗುತ್ತೆ. ಸೊ ಆಲ್ ದ ಬೆಸ್ಟ್, ಕಮೆಂಟ್ ಮಾಡಿ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿ.
ಹೇಳ್ತಾ ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಇದೇ ಥರ ಅನ್ಬಾಕ್ಸಿಂಗ್ ವಿಡಿಯೋಸ್ನ ನಾನು ಮಾಡಬೇಕು ಅಂದರೆ ನೀವೇನು ಮಾಡಬೇಕು, ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಕೆಳಗಡೆ ಕಾಣ್ತಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸೊ ದಟ್ ರೆಗ್ಯುಲರ್ ಅಪ್ಡೇಟ್ಸ್ ಎಲ್ಲ ಬರುತ್ತೆ. ಹಾಗೆ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ದು ಇನ್ಸ್ಟಾಗ್ರಾಮ್ ಆ್ಯಂಡ್ ಫೇಸ್ಬುಕ್ ಪೇಜ್ ಕೂಡ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ಫಾಲೋ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸ್ಟೇ ಟ್ಯೂನ್ ಫಾರ್ ಮೈ ನೆಕ್ಸ್ಟ್ ವಿಡಿಯೋ. ಬೈ ಬೈ, ಟೇಕ್ ಕೇರ್.